ಆಕಾಶವಾಣಿ ಮಡಿಕೇರಿ. ಚಿಣ್ಣರ ಲೋಕ. ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ನಿಮ್ಮೆಲ್ಲರಿಗೆ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದು ಕೊಡಗಿನ ಸೋಮವಾರಪೇಟೆ ತಾಲೂಕಿನ ಬೆಸೂರು ಕ್ಲಸ್ಟರ್ನ ಹೆಮ್ಮಾನೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ ವೈವಿಧ್ಯ. ಕೊಡಗಿನ ಗಡಿಯಲ್ಲಿ ಜಿಲ್ಲಾ ಕೇಂದ್ರ ಮಡಿಕೇರಿಯಿಂದ ಸುಮಾರು 80 ಕಿಲೋಮೀಟರ್ ದೂರವಿರುವ ಕೊಡ್ಲಿಪೇಟೆಯ ಬೆಸೂರು ಕ್ಲಸ್ಟರ್ನ ಹೆಮ್ಮಾನೆ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಾದ ನಾವು ಇದೀಗ ಮಡಿಕೇರಿ ಆಕಾಶವಾಣಿ ಕೇಂದ್ರದ ಸ್ಟುಡಿಯೋದಲ್ಲಿ. ಎಲ್ಲ ಚಿಣ್ಣರ ಲೋಕ ಕೇಳುಗ ಮಿತ್ರರಿಗೆ ನಮ್ಮ ಪ್ರಣಾಮಗಳು. ಎಂದಿನಂತೆ ಕಾರ್ಯಕ್ರಮದ ಪ್ರಥಮಕ್ಕೆ ಪ್ರಾರ್ಥಿಸುವುದು ವಾಡಿಕೆ. ಈಗ ಹಿಮಾ ಮತ್ತು ಚಿನ್ಮಯರವರಿಂದ ಪ್ರಾರ್ಥನಾ ಗೀತೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಕರುಣಿಸಯ್ಯ ದೀನ ಬಂಧು, ಕರುಣಿಸಯ್ಯ ದೀನ ಬಂಧು, ಜೀವಕೋಟಿ ಕಾಮನೆ, ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು, ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು, ಕಷ್ಟ ಸಮಯದಲ್ಲಿ ಕೈಯ ಬಿಡದೆ ಪಾರುಗಾಣಿಸು, ಕಷ್ಟ ಸಮಯದಲ್ಲಿ ಕೈಯ ಬಿಡದೆ ಪಾರುಗಾಣಿಸು, ಕರ್ತ ನಿನ್ನ ಕೃಪೆಯು ಒಂದೇ, ಕರ್ತ ನಿನ್ನ ಕೃಪೆಯು ಒಂದೇ, ಸಕಲ ಸುಖದ ಸಾಧನೆ, ಸಕಲ ಸುಖದ ಸಾಧನೆ, ಕರುಣಿಸಯ್ಯ ದೀನ ಬಂಧು, ಕರುಣಿಸಯ್ಯ ದೀನ ಬಂಧು, ಜೀವಕೋಟಿ ಕಾಮನೆ, ಚರಣ ಕಮಲ, ಚರಣ ಕಮಲ, ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ಪ್ರಾರ್ಥನೆಯ ಬಳಿಕ ತನ್ನ ಚಚ್ಚಲು ರೈಲು ಪ್ರಯಾಣ ಕುರಿತು ಅಂತರಂಗದ ಅನುಭವವನ್ನು ಹೊರಹಾಕಲಿದ್ದಾಳೆ ಪ್ರತೀಕ್ಷಾ ಸುರೇಶ್. ಅಂದು ನನಗೆ ಈ ಜಗತ್ತು ಎಷ್ಟು ಸುಂದರ ಅನ್ನಿಸ್ತು. ಹಾಗೆ ವಿಸ್ಮಯಗಳ ತಾಣ ಎಂಬ ಭಾವನೆ ಕೂಡ ಮೂಡಿತ್ತು. ಸಾಮಾನ್ಯವಾಗಿ ದಿನನಿತ್ಯ ಓಡಾಡುವ ಬಸ್ಸು, ಕಾರು, ಲಾರಿ, ಮೋಟಾರ್ ಬೈಕ್, ರಿಕ್ಷಾ ಇತ್ಯಾದಿ ವಾಹನಗಳನ್ನು ನೋಡಿದ್ದೆ. ಆದರೆ ಇವೆಲ್ಲವನ್ನು ಮೀರಿಸುವ ಪ್ರತಿನಿತ್ಯ ನೂರಾರು ಪ್ರಯಾಣಿಕರನ್ನು ಹೊತ್ತು ಸಾಗುವ ಅತ್ಯಂತ ಉದ್ದವಾದ ಭೂ ಸಾರಿಗೆ ಒಂದು ಇದೆ ಎಂದು ತಿಳಿದಿದ್ದೆ. ಆದರೆ ನೋಡಿಯೇ ಇರಲಿಲ್ಲ. ಅಂದ ಮೇಲೆ ಪ್ರಯಾಣಿಸುವ ಮಾತೇ ಇಲ್ಲ. ಚೊಚ್ಚಲ ರೈಲು ಪ್ರಯಾಣಕ್ಕೆ ಸಿದ್ಧರಾಗಿ ನಾನು ನನ್ನ ಸ್ನೇಹಿತರು ಶಿಕ್ಷಕರ ಜೊತೆ ಹೊಳೆನರಸೀಪುರ ರೈಲ್ವೆ ಜಂಕ್ಷನ್ಗೆ ಬಂದಾಗ ಮುಂಜಾನೆಯ ಚಳಿ ನಮಗೆ ಸಂತೋಷದ ಸವಿಹೋಳಿಗೆಯಾಗಿತ್ತು. ಆ ರೈಲ್ವೆ ಹಳಿಗಳು ಕಣ್ಣು ಹಾಯಿಸುವಷ್ಟು ಉದ್ದ. ನೋಡಿ ನೋಡಿ ಕಣ್ಣು ತಣಿಯಿತು. ಸಂತೋಷದ ಸವಿ ನೆನಪಿಗೆ ಪಟಕ್ ಕ್ಲಿಕ್ಕಿಸಿ ಅತ್ಯಂತ ಕೌತುಕದ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಲು ಕಾಯುತ್ತಿರುವಾಗಲೇ ಶಿಳ್ಳೆ ಹಾಕುತ್ತಾ ದೂರದಲ್ಲೇ ಬರುವ ರೈಲಿಗಾಗಿ ಸಂಭ್ರಮದ ಮನೆಗೆ ಉತ್ಸಾಹದ ತೋರಣ ಕಟ್ಟಿ ನಿಂತೆವು. ಮತ್ತು ಶಿಳ್ಳೆ ಹಾಕುತ್ತಲೇ ನಾವು ನಿಂತ ಜಾಗಕ್ಕೆ ನಾವು ಪ್ರಯಾಣಿಸಬೇಕಾಗಿದ್ದ ರೈಲು ಬಂಡಿ ಬಂದೇ ಬಿಟ್ಟಿತು. ಅಬ್ಬಾ, ಅದೆಷ್ಟು ಉದ್ದ!
ನಮ್ಮ ಖುಷಿ ಅದನ್ನು ನೋಡಿ ಮುಗಿಲು ಮುಟ್ಟಿತು. ರೈಲ್ವೆ ಬೋಗಿಯೊಳಗೆ ಕುಳಿತು ಮೈಸೂರಿನತ್ತ ಪ್ರಯಾಣ ಬೆಳೆಸಿದೆವು. ನೋಡುತ್ತಿದ್ದಂತೆ ಚಹಾ, ತಿಂಡಿ, ನೀರಿನ ಬಾಟಲ್, ಬೇಲ್ಪುರಿ ಇತ್ಯಾದಿಗಳನ್ನು ಮಾರುವವರು ಬರುತ್ತಿದ್ದರೆ ನಮಗೆ ಅದನ್ನು ಕೊಂಡುಕೊಳ್ಳುವ ಆಸೆಗಿಂತ ಇನ್ನೇನು ಹೊಸತು ನಡೆಯಬಹುದು ಇದರೊಳಗೆ ಎಂಬ ಕುತೂಹಲ ತಣಿಯುವ ಮೊದಲೇ ಮೈಸೂರು ನಮ್ಮ ಕಣ್ಣ ಮುಂದೆ. ಇಂಥ ರೋಚಕ ರೈಲು ಪ್ರಯಾಣ ನಮ್ಮ ಬದುಕಿನ ಅವಿಸ್ಮರಣೀಯ ಸಂಗತಿಗಳಲ್ಲಿ ಒಂದಾಗಬಹುದು ಎಂದರೆ ತಪ್ಪಾಗಲಾರದು. ಬಾಲ್ಯ ಬಲು ಸುಂದರ. ಈಗ ಒಂದು ಭಕ್ತಿಗೀತೆ ಚಿನ್ಮಯಮೂರ್ತಿಯವರಿಂದ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿಪುದೆ ಮಗೆ ವಿನಾಯಕ, ಕಾರ್ಯ ಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿಪುದೆ ಮಗೆ ವಿನಾಯಕ, ವಿದ್ಯೆ ಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಪಠ್ಯದ ಅಮೂರ್ತ ಪರಿಕಲ್ಪನೆಯನ್ನು ಮೂರ್ತಗೊಳಿಸಿದಾಗ ಮಾತ್ರ ಕಲಿಕೆ ದೃಢವಾಗುತ್ತದೆ ಎಂಬುದು ಸತ್ಯ. ಈಗ ಕೇಳಿ, ದ.ರಾ ಬೇಂದ್ರೆಯವರ ಒಂದು ರಚನೆಯನ್ನು ಪ್ರಸ್ತುತಪಡಿಸಲು ಬರುತ್ತಿದ್ದಾರೆ ಐಶ್ವರ್ಯ ದಿನೇಶ್. ಲಾ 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 ಲಾ. ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಹಸಿರು ಹಚ್ಚಿ ಚುಚ್ಚಿ ಮೇಲಕ್ಕರಿಶಿಣ ಹಚ್ಚಿ, ಹಸಿರು ಹಚ್ಚಿ ಚುಚ್ಚಿ ಮೇಲಕ್ಕರಿಶಿಣ ಹಚ್ಚಿ, ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ. ಏನು ಬಣ್ಣ ಬಣ್ಣ, ಏನು ಬಣ್ಣ ಬಣ್ಣ, ನಡುವೆ ನವಿಲ ಗಣ್ಣ, ಏನು ಬಣ್ಣ ಬಣ್ಣ, ನಡುವೆ ನವಿಲ ಗಣ್ಣ. ರೇಷ್ಮೆ ಪಕ್ಕ ನಯ ಮುಟ್ಟಲಾರೆ ಭಯ, ರೇಷ್ಮೆ ಪಕ್ಕ ನಯ ಮುಟ್ಟಲಾರೆ ಭಯ, ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ. ಹೂವಿನ ಪಕ್ಕಳಿಗಿಂತ ತಿಳಿವು ತಿಳಿವು ಅಂತ, ಹೂವಿನ ಪಕ್ಕಳಿಗಿಂತ ತಿಳಿವು ತಿಳಿವು ಅಂತ, ಹೂವಿಗೆ ಹೋಗತಾವ ಗಲ್ಲ ತೀವಿತಾವ, ಹೂವಿಗೆ ಹೋಗತಾವ ಗಲ್ಲ ತೀವಿತಾವ, ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ. ಲಾ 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 ಲಾ. ಬರಬರದ ಗಾಡಿ, ಬರಬರದ ಗಾಡಿ ಪಕ್ಕ ಅವಳಿ
ಹಂಗ ಹುಲ್ಲುಗಾವಲದಾಗ ಹಳ್ಳಿ ಹುಡುಗಿ ಹಂಗ ಪಾತರಗಿತ್ತಿ ಪಕ್ಕ ನೋಡಿದೆ ನಾ ಅಕ್ಕ ಪಾತರಗಿತ್ತಿ ಪಕ್ಕ ನೋಡಿದೆ ನಾ ಅಕ್ಕ ಕಾಣದೆಲ್ಲ ಮೂಡಿ ಬಂಧುಗಳೇ ಗೂಡಿ ಕಾಣದೆಲ್ಲ ಮೂಡಿ ಬಂಧುಗಳೇ ಗೂಡಿ ಇನ್ನು ಎಲ್ಲಿ ಗೋಟ ನಂದನದ ತೋಟ ಇನ್ನು ಎಲ್ಲಿ ಗೋಟ ನಂದನದ ತೋಟ ಪಾತರಗಿತ್ತಿ ಪಕ್ಕ ನೋಡಿದೆ ನಾ ಅಕ್ಕ ಪಾತರಗಿತ್ತಿ ಪಕ್ಕ ನೋಡಿದೆ ನಾ ಅಕ್ಕ. ಬಣ್ಣ ಬಣ್ಣದ ಪಾತರಗಿತ್ತಿಗಳು ರೆಕ್ಕೆ ಪಡೆಯುತ್ತಾ ಹಾರಾಡುತ್ತಿದ್ದರೆ ಆ ರಮ್ಯ ನೋಟಕ್ಕೆ ಮಣಿಯದವರ್ಯಾರು? ಈಗ ಒಂದು ವಿಭಿನ್ನ ಕಾವ್ಯ ಪ್ರಕಾರವಾದ ಹೈಕುವಿನ ಕುರಿತು ಕಿರು ವಿವರಣೆ ನೀಡಲಿದ್ದಾಳೆ ಮಾನ್ವಿತಾ ಮಂಜುನಾಥ್. ಹೈಕು ಎಂಬುದು ಜಪಾನಿನಲ್ಲಿ ಹುಟ್ಟಿಕೊಂಡ ಒಂದು ಸಣ್ಣ ಪ್ರಾಸಬದ್ಧವಲ್ಲದ ಕವಿತೆಯ ಪ್ರಕಾರವಾಗಿದೆ. ಝೆನ್ ಬೌದ್ಧ ಧರ್ಮದ ಪ್ರಮುಖ ಕೊಡುಗೆಗಳಲ್ಲಿ ಒಂದಾಗಿದೆ. ಝೆನ್ ಬದುಕನ್ನು ಕಲಿಸುವ ಒಂದು ಮಾರ್ಗವಾದರೂ ಅದು ಏನನ್ನು ಕಲಿಸದೆ ತಾನು ಬಿಟ್ಟ ಹೆಜ್ಜೆ ಗುರುತುಗಳನ್ನು ನೋಡಿಯೇ ಅರಿತುಕೊಳ್ಳಿ ಎನ್ನುತ್ತದೆ. ಅದರದು ಅನುಭವಜನ್ಯ ಮಾರ್ಗವೇ ಹೊರತು ಉಪದೇಶವಲ್ಲ. ಹೀಗೆ ಝೆನ್ ಮಾರ್ಗ ಎಷ್ಟು ಸರಳವೋ ಪಾಲಿಸುವುದು ಅಷ್ಟೇ ವಿಭಿನ್ನವಾದ ದಾರಿ. ಅದೇ ದಾರಿಯಲ್ಲಿ ಬಂದದ್ದು ಜಪಾನಿನ ಕಾವ್ಯ ಪ್ರಕಾರಗಳಲ್ಲಿ ಜನಪ್ರಿಯತೆ ಪಡೆದ ಹೈಕುಗಳು. ಹೈಕು ನಮ್ಮ ಸಾಹಿತ್ಯ ಪ್ರಕಾರ ಅಲ್ಲದಿದ್ದರೂ ಹೈಕುಗಳನ್ನು ಬರೆಯುವವರು ಅಲ್ಲಲ್ಲಿ ಕಂಡುಬರುತ್ತಿದ್ದಾರೆ. ಹೈಕುವಿಗೆ ಮಾತ್ರಗಣವಿದೆ. ಮೊದಲ ಸಾಲು 5 ಅಕ್ಷರಗಳನ್ನು, ಎರಡನೇ ಸಾಲು 7 ಅಕ್ಷರಗಳನ್ನು ಮತ್ತು ಮೂರನೇ ಸಾಲು ಮತ್ತೆ 5 ಅಕ್ಷರಗಳನ್ನು ಹೊಂದಿರಬೇಕೆಂದು ಹೈಕುವಿನ ನಿಯಮ. ಹೈಕು ಎಂಬ ಕಾವ್ಯ ಪ್ರಕಾರವನ್ನು ಪರಿಚಯ ಮಾಡಿಕೊಂಡ್ರಲ್ಲ, ಈಗ ಕೆಲವು ಹೈಕುಗಳನ್ನು ಪ್ರಸ್ತುತಪಡಿಸಲು ಬರುತ್ತಿದ್ದಾಳೆ ಹಿಮಾ ಯೋಗೇಶ್. ಮೊದಲನೇ ಹೈಕು, ದಾರಿಗೆ ದೀಪ ಪುಸ್ತಕಗಳೇ ಮಗೆ ಶಿಕ್ಷಕರಂತೆ. ಎರಡನೇ ಹೈಕು, ಮಾನವನಾಗು ನೀ ಕೇಡು ಬಯಸದೆ ಎಲ್ಲವ ಬಿಟ್ಟು. ಮೂರನೇ ಹೈಕು, ಮೂರ್ಛೆ ಹೋಯಿತು ಮಲ್ಲಿಗೆ ಸೌರಭಕ್ಕೆ ತೀಡೋ ತಂಗಾಳಿ. ಕೊನೆಯ ಹೈಕು, ಪೆನ್ನು ಆಯುಧ ಹಿರಿಯದು ಯಾರನು ಸಾತ್ವಿಕ ಕ್ರೌರ್ಯ. ಈಗ ಒಂದು ಮೂಲ ಜಾನಪದ ಗೀತೆಗೆ ಧ್ವನಿಯಾಗುತ್ತಿದ್ದಾರೆ 5ನೇ ತರಗತಿಯ ಚಿನ್ಮಯ್ ಮತ್ತು ತಂಡ. ಬೆಳ್ಳಾನೆ ಎರೆಡೆತ್ತು ಬೆಳ್ಳಿಯ ಬಾರ್ಗೊಲ್ಲು, ಬೆಳ್ಳಾನೆ ಎರೆಡೆತ್ತು ಬೆಳ್ಳಿಯ ಬಾರ್ಗೊಲ್ಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಕೊಂಡು, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಕೊಂಡು, ಹೊನ್ನ ಬಿತ್ಯಾರೋ ಹೋಳಿ ಸಾಲ, ಹೊನ್ನ ಬಿತ್ಯಾರೋ ಹೋಳಿ ಸಾಲ, ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಸರದಾರ ನನ್ನೆತ್ತು ಸಾರಂಗ, ಸರದಾರ ನನ್ನೆತ್ತು ಸಾರಂಗ ಬರುವಾಗ, ಸರದಾರ ನನ್ನೆತ್ತು ಸಾರಂಗ ಬರುವಾಗ, ಸರ್ಕಾರವೆಲ್ಲ ನಡುಗೀತೋ, ಸರ್ಕಾರವೆಲ್ಲ ನಡುಗೀತೋ, ಬೆಳ್ಳನೆ ಎರೆಡೆತ್ತು ಬೆಳ್ಳಿಯ ಬಾರ್ಗೊಲು, ಬೆಳ್ಳನೆ ಎರೆಡೆತ್ತು ಬೆಳ್ಳಿಯ ಬಾರ್ಗೊಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ
ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬಾರ್ಗೋಲು, ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬಾರ್ಗೋಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಕೊಂಡು, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಕೊಂಡು, ಹೊನ್ನ ಬಿತ್ಯಾರೋ ಹೋಳಿ ಸಾಲ, ಹೊನ್ನ ಬಿತ್ಯಾರೋ ಹೋಳಿ ಸಾಲ. ಆ ತೇರು ಈ ತೇರು ಜ್ಯೋತಿರ್ಲಿಂಗನ ತೇರು, ಆ ತೇರು ಈ ತೇರು ಜ್ಯೋತಿರ್ಲಿಂಗನ ತೇರು, ಅಪ್ಪ ಕಳ್ಸಯ್ಯ ಹೊಸ ತೇರು, ಅಪ್ಪ ಕಳ್ಸಯ್ಯ ಹೊಸ ತೇರು ಬರುವಾಗ, ಅಪ್ಪ ಕಳ್ಸಯ್ಯ ಹೊಸ ತೇರು ಬರುವಾಗ, ಆಕಾಶದ ಗಂಟೆ ನುಡಿದಾವೋ, ಆಕಾಶದ ಗಂಟೆ ನುಡಿದಾವೋ, ಬೆಳನೆ ಎರಡೆತ್ತು ಬೆಳ್ಳಿಯ ಬಾರ್ಗೋಲು, ಬೆಳನೆ ಎರಡೆತ್ತು ಬೆಳ್ಳಿಯ ಬಾರ್ಗೋಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಕೊಂಡು, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಕೊಂಡು, ಹೊನ್ನ ಬಿತ್ಯಾರೋ ಹೋಳಿ ಸಾಲ, ಹೊನ್ನ ಬಿತ್ಯಾರೋ ಹೋಳಿ ಸಾಲ. ರೈತ ತನ್ನ ಕಾಯಕಕ್ಕೆ ನೆರವಾದವರಿಗೆ ಕೃತಜ್ಞತೆ ಸಲ್ಲಿಸುವ ಪರಿ ಹಾಗೂ ಒಕ್ಕಲುತನವನ್ನು ಪ್ರೀತಿಸುವ ಸೊಬಗನ್ನು ಗಾಯನದ ಮೂಲಕ ಕೇಳಿದ್ರಲ್ಲ. ಶಿಕ್ಷಣಕ್ಕೆ ಸಂಬಂಧಿಸಿದ ಕೆಲವು ಆಂಗ್ಲ ಸಂಕ್ಷಿಪ್ತ ರೂಪಗಳನ್ನು ವಿಸ್ತರಿಸಿ ತಿಳಿಸಲಿದ್ದಾಳೆ ನಿತ್ಯ. DDPI ಡೆಪ್ಯೂಟಿ ಡೈರೆಕ್ಟರ್ ಆಫ್ ಪಬ್ಲಿಕ್ ಇನ್ಸ್ಟ್ರಕ್ಷನ್, BEO ಬ್ಲಾಕ್ ಎಜುಕೇಷನ್ ಆಫೀಸರ್, BRC ಬ್ಲಾಕ್ ರಿಸೋರ್ಸ್ ಸೆಂಟರ್, BRP ಬ್ಲಾಕ್ ರಿಸೋರ್ಸ್ ಪರ್ಸನ್, CRC ಕ್ಲಸ್ಟರ್ ರಿಸೋರ್ಸ್ ಸೆಂಟರ್, CRP ಕ್ಲಸ್ಟರ್ ರಿಸೋರ್ಸ್ ಪರ್ಸನ್, DIET ಡಿಸ್ಟ್ರಿಕ್ಟ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಆ್ಯಂಡ್ ಟ್ರೈನಿಂಗ್, SSLC ಸೆಕೆಂಡರಿ ಸ್ಕೂಲ್ ಲೀವಿಂಗ್ ಸರ್ಟಿಫಿಕೇಟ್, PUC ಪ್ರೀ ಯೂನಿವರ್ಸಿಟಿ ಕೋರ್ಸ್, BA ಬ್ಯಾಚುಲರ್ ಆಫ್ ಆರ್ಟ್ಸ್, B.Ed ಬ್ಯಾಚುಲರ್ ಆಫ್ ಎಜುಕೇಷನ್, DSERT ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ಎಜುಕೇಷನ್ ರಿಸರ್ಚ್ ಆ್ಯಂಡ್ ಟ್ರೈನಿಂಗ್, SATS ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್, DISE ಡೈಸ್ಟ್ ಡಿಸ್ಟ್ರಿಕ್ಟ್ ಇನ್ಫಾರ್ಮೇಷನ್ ಸಿಸ್ಟಮ್ ಫಾರ್ ಎಜುಕೇಷನ್. ಮುಂದುವರೆದು ಮರಗಳ ನಾಶದಿಂದ ಪ್ರಕೃತಿಯ ಜೀವ ವೈವಿಧ್ಯದ ಮೇಲೆ ಉಂಟಾಗುವ ದಾರುಣ ಪರಿಣಾಮದ ತಡೆಗೆ ಹಾಡಿನ ಮೂಲಕ ಸಂದೇಶ ನೀಡಲಿದ್ದಾಳೆ ಮಾನ್ವಿತಾ ಮತ್ತು ತಂಡ. ಈ ನೆಲ, ಈ ಜಲ, ಈ ಕಾಡು, ಈ ಜಗ ಕಟ್ಟಿದ ಈ ಗೂಡು, ಈ ಜಗ ಕಟ್ಟಿದ ಈ ಗೂಡು, ಇರಲಿ ಇರಲಿ ಹೀಗೆ, ಇರಲಿ ಇರಲಿ ಹೀಗೆ, ಪ್ರಕೃತಿ ಕೊಟ್ಟ ಕೊಡುಗೆ, ಪ್ರಕೃತಿ ಕೊಟ್ಟ ಕೊಡುಗೆ. ಈ ನೆಲ, ಈ ಜಲ, ಈ ಕಾಡು, ಈ ಜಗ ಕಟ್ಟಿದ ಈ ಗೂಡು, ಈ ಜಗ ಕಟ್ಟಿದ ಈ ಗೂಡು. ಜುಳು ಜುಳು ಹರಿವ ಹೊಳೆಗೆ, ಜುಳು ಜುಳು ಹರಿವ ಹೊಳೆಗೆ, ಕೊಳೆಯ ಬೆರೆಸೋ ಕಳರೆ, ಕೊಳೆಯ ಬೆರೆಸೋ ಕಳರೆ. ಬಗೆ ಬಗೆ ಹೊಗೆಯನ್ನು ಉಗುಳಿ, ಬಗೆ ಬಗೆ ಹೊಗೆಯನ್ನು ಉಗುಳಿ, ಮಲಿನಗೊಳಿಸದಿರಿ ಗಾಳಿ, ಮಲಿನಗೊಳಿಸದಿರಿ ಗಾಳಿ. ಸಾಕು ಇನ್ನು ಸಾಕು ಈ ತಪ್ಪ ತಿದ್ದಬೇಕು, ಸಾಕು ಇನ್ನು ಸಾಕು ಈ ತಪ್ಪ ತಿದ್ದಬೇಕು. ಈ ನೆಲ, ಈ ಜಲ, ಈ ಕಾಡು, ಈ ಜಗ ಕಟ್ಟಿದ ಈ ಗೂಡು, ಈ ಜಗ ಕಟ್ಟಿದ ಈ ಗೂಡು. ಮರಗಳ ಕಡಿದು ಕಡಿದು, ಮರಗಳ ಕಡಿದು ಕಡಿದು, ಎಲ್ಲೆಡೆ ಬಣ ಬಣ ಬಿಸಿಲು, ಎಲ್ಲೆಡೆ ಬಣ ಬಣ ಬಿಸಿಲು. ಚಿಲಿಪಿಲಿ ಉಲಿವ ಹಕ್ಕಿ, ಚಿಲಿಪಿಲಿ ಉಲಿವ ಹಕ್ಕಿ, ಅಳುತ್ತಿದೆ ಬಿಕ್ಕಿ ಬಿಕ್ಕಿ, ಅಳುತ್ತಿದೆ ಬಿಕ್ಕಿ ಬಿಕ್ಕಿ. ಸಾಕು ಇನ್ನು ಸಾಕು ಹಸಿರಾಗಬೇಕು ಬದುಕು, ಸಾಕು ಇನ್ನು ಸಾಕು ಹಸಿರಾಗಬೇಕು ಬದುಕು. ಈ ನೆಲ, ಈ ಜಲ, ಈ ಕಾಡು, ಈ ಜಗ ಕಟ್ಟಿದ ಈ ಗೂಡು, ಈ ಜಗ ಕಟ್ಟಿದ ಈ ಗೂಡು. ರಕ್ಷಿಸಬೇಕು ಬಿಡದೆ, ರಕ್ಷಿಸಬೇಕು
ನಮ್ಮ ನೆಲ ಜಲಗಳ ನಾವು, ನಮ್ಮ ನೆಲ ಜಲಗಳ ನಾವು. ನಾಳಿನ ಏಳಿಗೆಗಾಗಿ, ನಾಳಿನ ಏಳಿಗೆಗಾಗಿ ಉಸಿರಾಗಬೇಕು ಚೆಲುವು, ಉಸಿರಾಗಬೇಕು ಚೆಲುವು. ಸಿರಿನಾಡ ಚೆಲುವು, ಕರುನಾಡ ಚೆಲುವು, ಸಿರಿನಾಡ ಚೆಲುವು, ಕರುನಾಡ ಚೆಲುವು. ಈ ನೆಲ, ಈ ಜಲ, ಈ ಕಾಡು, ಈ ಜಗ ಕಟ್ಟಿದ ಈ ಗೂಡು, ಈ ಜಗ ಕಟ್ಟಿದ ಈ ಗೂಡು. ಈಗ ಇಂಗ್ಲಿಷ್ ಪದ್ಯವೊಂದರ ಮೌಖಿಕ ಅನಾವರಣ ಪ್ರತೀಕ್ಷಾ ಸುರೇಶ್ಲಿಂದ. The clock of life is owned but once, and no man has the power to tell just when the hands will stop at later early hour. To lose one's wealth is sad indeed, to lose one's health is more. To lose one's soul is such a loss that no man can restore. Today only is our home, so live, love and toil with a will. For the clock may soon be still, for the clock may soon be still. ಈಗ ಕೇಳಿ, ಕಲ್ಯಾಣದ ಬಸವರ ಕುರಿತು ಒಂದು ಭಜನೆ ಪದವನ್ನು ಹಾಡಲಿದ್ದಾನೆ ಚಿನ್ಮಯ ಮೂರ್ತಿ. ಬಾ ಬಸವ ಬರೆಯ ಬಸವ, ಕಲ್ಯಾಣದಲ್ಲಿ ಬಸವ, ಬರೆಯ ಬಾ ಬಸವ, ಬರೆಯ ಬಸವ, ಬರೆಯ ಬಾ ಬಸವ. ಕಡಲೆಯ ಕಾಳಿನಂಗೆ ಬಸವ, ನಿಮ್ಮ ಕಡೆದು ನಿಲ್ಲಿಸ್ಯಾರ ಬಸವ. ಕಡಲೆಯ ಕಾಳಿನಂಗೆ ಬಸವ, ನಿಮ್ಮ ಕಡೆದು ನಿಲ್ಲಿಸ್ಯಾರ ಬಸವ. ಬಾ ಬಸವ ಬರೆಯ ಬಸವ, ಕಲ್ಯಾಣದಲ್ಲಿ ಬಸವ, ಬರೆಯ ಬಾ ಬಸವ, ಬರೆಯ ಬಸವ, ಬರೆಯ ಬಾ ಬಸವ. ಉದ್ದಿನ ಕಾಳಿನಂಗೆ ಬಸವ, ನಿಮ್ಮ ತಿಡಿದಿರ ಬಸವ. ಉದ್ದಿನ ಕಾಳಿನಂಗೆ ಬಸವ, ನಿಮ್ಮ ತಿಡಿದಿರ ಬಸವ. ಬಾ ಬಸವ ಬರೆಯ ಬಸವ, ಕಲ್ಯಾಣದಲ್ಲಿ ಬಸವ, ಬರೆಯ ಬಾ ಬಸವ, ಬರೆಯ ಬಸವ, ಬರೆಯ ಬಾ ಬಸವ. ಅವರೆಯ ಕಾಳಿನಂಗೆ ಬಸವ, ನಿಮ್ಮ ಅಂದವ ನೋಡ್ಯಾರ ಬಸವ. ಅವರೆಯ ಕಾಳಿನಂಗೆ ಬಸವ, ನಿಮ್ಮ ಅಂದವ ನೋಡಯ್ಯ ಬಸವ. ಬಾ ಬಸವ ಬರೆಯ ಬಸವ, ಕಲ್ಯಾಣದಲ್ಲಿ ಬಸವ, ಬರೆಯ ಬಾ ಬಸವ, ಬರೆಯ ಬಸವ, ಬರೆಯ ಬಾ ಬಸವ. ನಿಂಬೆಯ ಹಣ್ಣಿನಂಗೆ ಬಸವ, ನಿಮ್ಮ ನಂಬಿ ಬಂದೇವಯ್ಯ ಬಸವ. ನಿಂಬೆಯ ಹಣ್ಣಿನಂಗೆ ಬಸವ, ನಿಮ್ಮ ನಂಬಿ ಬಂದೇವಯ್ಯ ಬಸವ. ಬಾ ಬಸವ ಬರೆಯ ಬಸವ, ಕಲ್ಯಾಣದಲ್ಲಿ ಬಸವ, ಬರೆಯ ಬಾ ಬಸವ, ಬರೆಯ ಬಸವ, ಬರೆಯ ಬಾ ಬಸವ. ರಾಗಿಯ ಕಾಳಿನಂಗೆ ಬಸವ, ನಿಮ್ಮ ರಾಗವ ಪಾಡುವೆವು ಬಸವ. ರಾಗಿಯ ಕಾಳಿನಂಗೆ ಬಸವ, ನಿಮ್ಮ ರಾಗವ ಪಾಡುವೆವು ಬಸವ. ಬಾ ಬಸವ ಬರೆಯ ಬಸವ, ಕಲ್ಯಾಣದಲ್ಲಿ ಬಸವ, ಬರೆಯ ಬಾ ಬಸವ, ಬರೆಯ ಬಸವ, ಬರೆಯ ಬಾ ಬಸವ. ಬಾಳೆಯ ಹೂವಿನಂಗೆ ಬಸವ, ನಮ್ಮ ಬಾಳನ್ನು ಬೆಳಗಯ್ಯ ಬಸವ. ಬಾಳೆಯ ಹೂವಿನಂಗೆ ಬಸವ, ನಿಮ್ಮ ಬಾಳನ್ನು ಬೆಳಗಯ್ಯ ಬಸವ. ಬಾ ಬಸವ ಬರೆಯ ಬಸವ, ಕಲ್ಯಾಣದಲ್ಲಿ ಬಸವ, ಬರೆಯ ಬಾ ಬಸವ, ಬರೆಯ
ಬಸವ ಸಂಪಿಗೆ ಹೂವಿನಂಗೆ ಬಸವ ಸಂಪನ್ನಗಾರನಯ್ಯ ಬಸವ ಬಾ ಬಸವ ಬರೆಯ ಬಸವ ಕಲ್ಯಾಣದಲ್ಲಿ ಬಸವ ಬರೆಯ ಬಾ ಬಸವ ಬರೆಯ ಬಸವ ಬರೆಯ ಬಾ ಬಸವ ತುಂಬೆಯ ಹೂವಿನಂಗೆ ಬಸವ ನಿಮ್ಮ ಕಣ್ತುಂಬಿಕೊಂಡೆವಯ್ಯ ಬಸವ ತುಂಬೆಯ ಹೂವಿನಂಗೆ ಬಸವ ನಿಮ್ಮ ಕಣ್ತುಂಬಿಕೊಂಡೆವಯ್ಯ ಬಸವ ಬಾ ಬಸವ ಬರೆಯ ಬಸವ ಕಲ್ಯಾಣದಲ್ಲಿ ಬಸವ ಬರೆಯ ಬಾ ಬಸವ ಬರೆಯ ಬಸವ ಬರೆಯ ಬಾ ಬಸವ. ಈಗ ಸ್ವರಚಿತ ಕವನ ವಾಚನ ಹಿಮಾ ಯೋಗೇಶ್ಲಿಂದ. ಕವನದ ಶೀರ್ಷಿಕೆ ಪೊರಕೆ. ಶಾಲೆಯ ಎದುರಿಗೆ ಇರುವವು ತೆಂಗಿನ ಮರಗಳು 2, ಕಳಚಲು ಗರಿಯರು ನಮಗದು ಸಂತಸದ ಹಾಡು. ಬೀಳಲು ನೆಲಕ್ಕೆ ತೆಂಗಿನ ಮಟ್ಟೆಯು ನಮಗೆ ಶುರು ಅವಸರದ ಬಯಕೆ. ಸ್ಪರ್ಧೆಗೆ ಬಿದ್ದು ಗರಿಯನ್ನು ತೆಗೆಯಲು ಪೊರಕೆಗಳೆರಡು ತಯಾರು. ಸ್ಪರ್ಧೆಗೆ ಬಿದ್ದು ಗರಿಯನ್ನು ತೆಗೆಯಲು ಪೊರಕೆಗಳೆರಡು ತಯಾರು. ಶಾಲೆಯಲ್ಲೀಗ ಕಸಬರಿಕೆಯದೇ ಕಾರುಬಾರು. ಶಾಲೆಯಲ್ಲೀಗ ಕಸಬರಿಕೆಯದೇ ಕಾರುಬಾರು. ಇದುವರೆಗೂ ಹೆಮ್ಮಾನೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಾದ ನಾವು ಪ್ರಸ್ತುತಪಡಿಸಿದ ಕಾರ್ಯಕ್ರಮ ವೈವಿಧ್ಯ ಕೇಳಿದ್ರಲ್ಲ. ಭಾಗವಹಿಸಿದವರು ಮಾನ್ವಿತಾ ಮಂಜುನಾಥ್, ಚಿನ್ಮಯ್ ಮೂರ್ತಿ, ಪ್ರತೀಕ್ಷಾ ಸುರೇಶ್, ಐಶ್ವರ್ಯ ದಿನೇಶ್ ಮತ್ತು ನಿತ್ಯ. ಹಾಗೂ ಕಾರ್ಯಕ್ರಮ ನಿರೂಪಣೆ ನಾನು ಹಿಮಾ ಯೋಗೇಶ್. ನಿರ್ವಹಣೆ ಎಂ ಶಕುಂತಲಾ. ಚಿಣ್ಣರ ಲೋಕ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.